ರಸ್ತೆ ರಿಪೇರಿ ಕೆಲಸಕ್ಕೆ ದುಡ್ಡು ಕೇಳಿದ್ರೆ ಕಮಿಷನ್ ಕೊಡಬೇಕಂತೆ. ಗ್ರಾಮೀಣಾಭಿವೃದ್ಧಿ ಸಚಿವ ಈಶ್ವರಪ್ಪ ವಿರುದ್ಧ ಕಾಂಗ್ರೆಸ್ ಶಾಸಕರು ಆರೋಪವನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಶಾಸಕ ಜಯನ್ ಗಣೇಶ್ ಗಂಭೀರ ಆರೋಪವನ್ನ ಮಾಡಿದ್ದು ರಸ್ತೆ ರಿಪೇರಿಗೆ ದುಡ್ಡು ಕೇಳಿದ್ರೆ ಕಮಿಷನ್ ಅನ್ನು ಕೇಳ್ತಾರೆ ಅಂತ ಹೇಳಿ ಗ್ರಾಮೀಣಾಭಿವೃದ್ಧಿ ಸಚಿವ ಈಶ್ವರಪ್ಪ ವಿರುದ್ಧ ಶಾಸಕ ಗಣೇಶ್ ಆರೋಪ ಮಾಡಿದ್ದಾರೆ. ಹಣ ಬಿಡುಗಡೆ ಮಾಡೋಕೆ ಈಶ್ವರಪ್ಪ ಕಮಿಷನ್ ಕೇಳ್ತಾ ಇದ್ದಾರಾ ಅನ್ನುವ ಪ್ರಶ್ನೆ. ಯಾಕಂದ್ರೆ ಸಿಎಂ ಕೊಟ್ಟಿರೋ 5 ಕೋಟಿ ಕೊಡೋದಕ್ಕೂ ಕಮಿಷನ್ ಅನ್ನು ಕೇಳಿದಾರ. ಇವೆಲ್ಲವನ್ನ ಕೂಡ ಗಣೇಶ್ ಹೇಳ್ತಾ ಇರೋದು ಸಿಎಂ ಕೊಟ್ಟರು ಸಚಿವ ಈಶ್ವರಪ್ಪ ಅದನ್ನ ತಡೆ ಹಿಡಿದಿದ್ದಾರೆ ಅಂತ ಹೇಳ್ತಿದ್ದಾರೆ. ಕೇಳಿದ್ರೆ ನಮಗೇನ್ ಬರಬೇಕು ಅದು ಇನ್ನು ಬಂದಿಲ್ಲ ಅಂತಾರಂತೆ. 3 ತಿಂಗಳಾದರೂ ಕಮಿಷನ್ ಬಂದಿಲ್ಲ ಅಂತ ತಡೆ ಹಿಡಿದಿದ್ದಾರಂತೆ. ಈಶ್ವರಪ್ಪಗೆ ಕಮಿಷನ್ ಕೊಟ್ಟು ಅನುದಾನ ಪಡೆಯಬೇಕು ಅಂತಿದ್ದಾರೆ ಗುತ್ತಿಗೆದಾರರು. ಅಭಿವೃದ್ಧಿ ವಿಚಾರದಲ್ಲಿ ಹೀಗೆಲ್ಲ ಮಾಡೋದು ಸರಿಯಲ್ಲ ಅಂತ ಹೇಳಿದ್ದಾರೆ ಗಣೇಶ್. ಆದಷ್ಟು ಬೇಗನೆ ಆ ಇವತ್ತೇನು ಎಸ್ಟಿಮೇಟ್ ಮಾಡಿ ಕಳಿಸಿವಲ್ಲ ಆದೇಶ ಮಾಡಿ ಕಳಿಸಿ ಈ ಭಾಗಕ್ಕೆ ಅಂದ್ರೆ ಈ ರಾಜ್ಯಕ್ಕೆ ಒಂದು ನ್ಯಾಯ ಕೊಟ್ಟಾಗ ಆಗ್ತಿತ್ತು. ನನಗೆ ಯಾಕೆ ಸ್ಟಾಪ್ ಆಯ್ತು ಅಂತ ಗೊತ್ತಿಲ್ಲ. ಬೇರೆ ನಾನು ಬೇರೆ ವ್ಯಕ್ತಿಗಳು ಕೇಳಿದ್ರೆ ಇಲ್ಲ ಅದೇನು ಕಮಿಷನ್ ಕೊಡಬೇಕು ಆ ಕಮಿಷನ್ ಕೊಟ್ಟು ನೀವು ಆದೇಶ ಮಾಡ್ಸಿರಿ ಎಂಬ ಹೇಳಿಕೆಯನ್ನು ನನಗೆ ಕೇಳಿದೆ ಕಾಂಟ್ರಾಕ್ಟರ್ ಗಳಿಗೆ. ಹಾಗಾಗಿ ದಯವಿಟ್ಟು ಈ ತರ ಕೆಟ್ಟ ರಾಜಕೀಯ ಈ ಸಂಸ್ಕೃತಿ ರಾಜ್ಯಕ್ಕೆ ಬರಬಾರ್ದು. ಇವತ್ತೇನು ಬರೀ ಕಂಪ್ನಿ ದೊಡ್ಡಲ್ಲ, ಇಡೀ ರಾಜ್ಯದ ಶಾಸಕರ ಬೇಡಿಕೆ. ಹಾಗಾಗಿ ದಯವಿಟ್ಟು ಬಿಜೆಪಿ ಕಾಂಗ್ರೆಸ್ ಸಂಬಂಧ ಅಭಿವೃದ್ಧಿಗೆ ತರಬಾಡ್ರಿ. ದಯವಿಟ್ಟು ಅದನ್ನ ಆ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಗದಗದಲ್ಲಿ ಗ್ಯಾಸ್ ರೀಫಿಲ್ಲಿಂಗ್ ದಂಧೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಪ್ಪಿತಸ್ಥರು ಇರುವಂತಹ ಯಾರನ್ನು ಕೂಡ ಬಿಡುವ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದ್ದಾರೆ. ಕಂದಾಯ ಸಚಿವರಾಗಿರುವ ಆರ್ ಅಶೋಕ್ ಅವರು ಈ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಗ್ಯಾಸ್ ರೀಫಿಲ್ಲಿಂಗ್ ದಂಧೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನ್ಯೂಸ್ 18 ಕನ್ನಡ ಈ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಆನಂತರ ಅಡ್ಡೆಗಳ ಮೇಲೆ ರೇಡ್ ಕೂಡ ನಡೆದಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಂದಾಯ ಸಚಿವ ಆರ್ ಅಶೋಕ್ ಈಗ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಯಾವುದೇ ತಪ್ಪಿತಸ್ಥರನ್ನ ಬಿಡುವಂತಹ ಪ್ರಮೇಯನೇ ಇಲ್ಲ ಅನ್ನುವ ವಿಚಾರ ಹೇಳಿದ್ದಾರೆ. ಆರೋಪಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳಿದ್ದಾರೆ ಶಾಸಕ ಎಚ್ಕೆ ಪಾಟೀಲ್. ಗದಗ ಎಸ್ಪಿ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನ್ಯೂಸ್ 18 ಕನ್ನಡದ ವರದಿಗೆ ಎಲ್ಲರೂ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ರಾಜ್ಯದಲ್ಲಿ ಏನು ಅಕ್ರಮ ರೀಫಿಲ್ಲಿಂಗ್ ದಂಧೆ ನಡೀತಾ ಇದೆ, ಗ್ಯಾಸ್ ರೀಫಿಲ್ಲಿಂಗ್ ದಂಧೆ ನಡೀತಾ ಇದೆ, ಇದರ ಬಗ್ಗೆ ನ್ಯೂಸ್ 18 ಈಗಾಗಲೇ ಪ್ರಚಾರ ಮಾಡಿದೆ. ಸರ್ಕಾರ ಇದರ ಬಗ್ಗೆ ಕಠಿಣ ನಿಲುವುಗಳನ್ನು ತೆಗೆದುಕೊಳ್ತೇನೆ. ರಾಜ್ಯದ ಯಾವುದೇ ಮೂಲೆಯಲ್ಲಾಗಲಿ ಇದೊಂದು ಅಕ್ರಮ ದಂಧೆ. ಈ ದಂಧೆಯನ್ನು ನಿಲ್ಲಿಸುವಂಥದ್ದಕ್ಕೆ ಆಹಾರ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಕಠಿಣ ಕ್ರಮ ತೆಗೆದುಕೊಳ್ಳೋಕ್ಕೆ ಸೂಚನೆಯನ್ನು ಕೊಡ್ತೀನಿ. ಇದು ಅಕ್ಷಮ್ಯ ಅಪರಾಧ. ಯಾವುದೇ ಕಾರಣಕ್ಕೂ ಈ ಥರ ದಂಧೆಯನ್ನು ಬಿಡಲ್ಲ, ಇದನ್ನು ಮಟ್ಟ ಹಾಕ್ತೀವಿ. ನ್ಯೂಸ್ 18 ನಮ್ಮ ಗದಗಿನಲ್ಲಿ ಗ್ಯಾಸ್ ಕಳು ಮಾಡಿ ರೀಫಿಲ್ಲಿಂಗ್ ಮಾಡ್ತಕ್ಕಂಥದ್ದೇನು ನಡೆದಿತ್ತೋ ಅದನ್ನು ಸ್ಟಿಂಗ್ ಆಪರೇಷನ್ ಮಾಡಿ ಪತ್ತೆ ಹಚ್ಚಿ ಅದು ಆಗದ ಹಾಗೆ ಏನು ಕ್ರಮ ಆಗಬೇಕಾಗಿತ್ತು, ಜಿಲ್ಲಾಡಳಿತ ಅದಕ್ಕೇನು ಸ್ಪಂದಿಸಬೇಕಾಗಿತ್ತು, ಆ ರೀತಿ ಅದನ್ನು ಲಾಜಿಕಲ್ ಎಂಡ್ಗೆ ಒಯ್ದು ಆ ರೀತಿಯ ಅಕ್ರಮ ನಡಿಬಾರ್ದು, ಅದನ್ನು ನಿಲ್ಲಿಸೋದಕ್ಕೆ ಬಹಳಷ್ಟು ಸೂಕ್ತವಾಗಿರ್ತಕ್ಕಂಥ ಪ್ರಯತ್ನ ಮಾಡಿದೆ. ಅದಕ್ಕಾಗಿ ನ್ಯೂಸ್ ಗೌರ್ಮೆಂಟಿಂದ ಏನು ಬಡವರಿಗೆ ಕೊಡ್ತೀವಲ್ಲ ಆ ಸಿಲಿಂಡರ್ಗಳು ಇಟ್ಕೊಂಡು ರೀಫಿಲ್ಲಿಂಗ್ ಮಾಡ್ತಾರೆ ಅಂತ ನ್ಯೂಸ್ 18 ಇಂದ ನನಗೆ ಫೋನ್ ಬಂದಿತ್ತು. ಮತ್ತು ಅದರಿಂದ ಒಂದು ಸ್ವಲ್ಪ ಮಾಹಿತಿ ಸಿಕ್ತು. ಸಿಕ್ಕ ತಕ್ಷಣ ಇಮಿಡಿಯೇಟ್ ಆಗಿ ನಾನು ತಹಸೀಲ್ದಾರು ಮತ್ತು ನಮ್ಮ ಗದಗ ಪೊಲೀಸ್ ಇಲಾಖೆಗೆ CPI ಮತ್ತು DYSP ಜೊತೆಗೆ ಮಾತಾಡಿದೆ. ಇಮಿಡಿಯೇಟ್ ಆಗಿ ಇವತ್ತೇ ಆಗಬೇಕು, 3 ಕಡೆ ರೈಡ್ ಆಗಬೇಕು ಮತ್ತು ಕಾನ್ಫಿಡೆನ್ಷಿಯಲ್ ಆಗಿ ರೈಡ್ ಮಾಡಿರಿ, ಗೊತ್ತಾಗಿ ಮತ್ತೆ ಯಾರು ಕ್ಲೋಸ್ ಮಾಡ್ಕೊಂಡು ಹೋಗಬಾರ್ದು ಅಂತ ಹೇಳಿ ಸ್ಟ್ರಿಕ್ಟ್ ಆಗಿ ಹೇಳಿದ್ದೆ ಅವ್ರ ಜೊತೆಗೆ. ಈ LPG ಗ್ಯಾಸ್ ಸಿಲಿಂಡರ್ನ ಅಕ್ರಮವಾಗಿ ರೀಫಿಲ್ಲಿಂಗ್ ಮಾಡ್ತಿರೋ ಬಗ್ಗೆ ನಿನ್ನೆ 2 ಪ್ರಕರಣಗಳು ದಾಖಲಾಗಿದ್ದು. ಈ 2 ಪ್ರಕರಣಗಳಲ್ಲಿ ಒಟ್ಟು 22 ಗ್ಯಾಸ್ ಸಿಲಿಂಡರ್ಗಳು ಹಾಗೂ ಇನ್ನಿತರ ಉಪಕರಣಗಳನ್ನು ನಾವು ಸೀಸ್ ಮಾಡಿರ್ತೀವಿ. ಹಾಗೂ ಇಬ್ಬರು ಆರೋಪಿಗಳು, ಒಬ್ಬ ಪ್ರಸನ್ನ ಮೋಹನ್ ಮುದೋಳ್ ಮತ್ತೊಬ್ಬ ಫಾರೂಕ್ ನಬಿ ಸಾಬನ್ ಅವರನ್ನು ಕೂಡ ನಾವು ದಸ್ತಗಿರಿ ಮಾಡಿರ್ತೀವಿ. ಹಾಗೂ ಮುಂದಿನ ಕಾನೂನು ರೀತಿಯ ಕ್ರಮವನ್ನು ಈಗ ಜರುಗಿಸಲಾಗ್ತಿದೆ. ಈ ನಿಟ್ಟಿನಲ್ಲಿ ನಾವು ಮತ್ತೆ ಹೆಚ್ಚಿನ ನಿಗಾ ವಹಿಸಿ ಇನ್ನೂ ಪ್ರಕರಣಗಳನ್ನು ದಾಖಲಿಸಿ ದಾಳಿಗಳನ್ನು ಕೂಡ ಮುಂದುವರೆಸ್ತೀವಿ.